ನೀವು ಆಂಧ್ರಪ್ರದೇಶ, ಕರ್ನಾಟಕ, ತಮಿಳುನಾಡು, ತೆಲಂಗಾಣ, ಪಾಂಡಿಚೇರಿ, ಕೇರಳ, ಗೋವಾ ಅಥವಾ ಮಹಾರಾಷ್ಟ್ರದವರಾಗಿದ್ದರೆ ದೋಸೆ ಇಡ್ಲಿ ಫುಡ್ ಟ್ರಕ್ ಫ್ರಾಂಚೈಸ್ ಅನ್ನು ಪ್ರಾರಂಭಿಸುವುದನ್ನು ಪರಿಗಣಿಸಿ. ಈ ಪ್ರದೇಶದ ಈ ಪ್ರಮುಖ ಆಹಾರಗಳನ್ನು ಮೊಬೈಲ್ ಸೆಟಪ್ನಿಂದ ಬಡಿಸಿ. 150% ಹೂಡಿಕೆಯ ಮೇಲಿನ ಲಾಭಕ್ಕಾಗಿ 10 ಲಕ್ಷ ರೂಪಾಯಿಗಳನ್ನು ಹೂಡಿಕೆ ಮಾಡಿ. ನೀವು ಚೆನ್ನೈ, ವಿಶಾಖಪಟ್ಟಣಂ ಅಥವಾ ಕೊಚ್ಚಿಯಲ್ಲಿದ್ದರೆ 34% ಐಆರ್ಆರ್ನೊಂದಿಗೆ ಇದು ಉತ್ತಮ ವ್ಯವಹಾರವಾಗಿದೆ. ಬಸ್ ನಿಲ್ದಾಣಗಳು, ಪ್ರವಾಸಿ ಸ್ಥಳಗಳು, ಹೆದ್ದಾರಿಗಳು, ಮುಖ್ಯ ಮಾರುಕಟ್ಟೆಗಳು ಮತ್ತು ಶಿಕ್ಷಣ ಸಂಸ್ಥೆಗಳ ಹತ್ತಿರ ಈ ವ್ಯವಹಾರವನ್ನು ಸ್ಥಾಪಿಸಲು ಉತ್ತಮ ತಾಣಗಳಾಗಿವೆ.